ಫೆಬ್ರವರಿ 16th ಅಲ್ಲ ಇದು, ಮಾರ್ಚ್ 16th ಅಪ್ಪು ಸರ್ ಬರ್ತಾ ಇದ್ದಾರೆ. ಶನ್ ಸರ್ ಮೇಲೂ ನಮ್ಗೆ ಗೌರವ ಇದೆ. ನಮಗೆ ಯಾಕೆ ಅಪ್ಪು ಸರ್ ಬರ್ತಾ ದಿನ ಮಾಡ್ತಾರೆ ಸಿನಿಮಾ ಬಗ್ಗೆ ಒಂದು ಪ್ಯೂರ್ ಸೇರ್ತಿ ಕೊಡಿದ್ರು, ಟೀಸರ್ ರಿಲೀಸ್ ಮಾಡ್ತೀವಿ, ಪ್ರಮೋಷನ್ ಮಾಡ್ತೀವಿ. ಕರ್ನಾಟಕ ಚೆನ್ನಾಗಿತ್ತು ಅಪ್ಪು ಸರ್ ಬಂಗಾರದ ದೇವರು ಅಂತದ್ದೇನು ಮಾಡ್ತಾರೆ ಇವೆಲ್ಲ ಕಾಣಿಸ್ಕೊಂಡು ಒಂದು ಸಿನಿಮಾ ಮಾಡುವಾಗ ನನಗೂ ಆಸೆ ಇದೆ. ಯಾರಿಗಿರಲ್ಲ ಸರ್, ಖಂಡಿತ ಯಾಕಾಗಬಾರ್ದು ಸರ್. ಎಲ್ಲರೂ ಫ್ಯಾನ್ಸ್ ಅಲ್ಲ ಸರ್, ನಾವು ಎಲ್ಲ ಜೊತೆ ಕೆಲಸ ಮಾಡಿದ್ರೆ ನಮ್ಮ ಇಂಡಸ್ಟ್ರಿ ಯಾರೇ ಆಗಲಿ ಸರ್, ಎಲ್ಲರೂ ಇಷ್ಟಪಡ್ತೀನಿ ನಾನು ಸರ್. ಸರ್ ಅದೇನಂದ್ರೆ ಆಯಾ ಸಿಚುವೇಶನ್ನು ಆಯಾ ಟೈಮು ಎಲ್ಲ ಮೇಲೆ ಆಗುತ್ತೆ. ಅದು ಹಂಗಂತ ನಾವೇನು ರೈವಲ್ರಿ ಸರ್, ಹಂಗಾಗಿ ಮತ್ತು ಇನ್ವೈಟ್ ಮಾಡಿ ಅವ್ರೇನಾದರೂ ಫ್ರೀ ಇದ್ದು ಆ ಟೈಮ್ ಬಂದರೆ ಇವರು ಬಿಸಿ ಇರ್ತಾರಲ್ಲ ಬಂದರೆ ಒಂದು ಇಂಡಸ್ಟ್ರಿ ಒಗ್ಗೂಡಿಸಿ ನಿಂತಾರಲ್ಲ ಸರ್, ಅವರು ಇಂಡಸ್ಟ್ರಿಗೆ ಕಷ್ಟಪಡ್ತಿದ್ದಾರೆ. ಶಾಂತಿ ಕೇಜೆ ಮಾಡಲಿಕ್ಕೆ ಅವತ್ತು ಇಂಡಸ್ಟ್ರಿ ಬೇರೆ ಬೇರೆ ನೋಡ್ತಾರೆ. ಅದು ಸೊ ಕಬ್ಜಾ ಮಾಡಿದ್ಮೇಲೆ ಇನ್ನೊಂದಷ್ಟು ಜನ ಬೇರೆ ಬೇರೆ ನೋಡ್ತಾರೆ, ಹಾಗೂ ಮಾರ್ಟಿನ ಬಂದು ಇನ್ನೊಂದಷ್ಟು ಜನ ಎಲ್ಲರೂ ದುಡಿತಾರೆ. ಅದು ನಮ್ಮ ಇಂಡಸ್ಟ್ರಿ ಗ್ರೋತ್ಗೆ ಇಂಡಸ್ಟ್ರಿ ಚೆನ್ನಾಗಿದೆ, ಇಲ್ಲಿ ಸಾಕಷ್ಟು ಜನ ಬದುಕ್ತಾರೆ. ಸಿಂಪಲ್ ಲಾಜಿಕ್, ನಾವೇ ನಿಂತ್ಕೊಂಡಿದ್ದೀವಿ ಮರದ ಮೇಲೆ, ಮರ ಚೆನ್ನಾಗಿ ಬೆಳೀಬೇಕು, ಸಾಕಷ್ಟು ಪಕ್ಷಿಗಳು ಪ್ರಾಣಿಗಳು ಎಲ್ಲ ಊಟ ಮಾಡ್ತವೆ, ಹಂಗಾಗಿ ನಾವೆಲ್ಲರೂ ಪಾಸಿಟಿವ್ ಆಗಿರಬೇಕು. ಪಾಸಿಟಿವ್ ಆಗಿರೋಣ ಸರ್. ಇಂಡಸ್ಟ್ರಿ ಬೆಳವಣಿಗೆ ಎಲ್ಲರೂ 1,500 ಕೋಟಿ ಮಾಡೋ ಬಜೆಟ್ ನೀವು ಹೇಳಕ್ಕೋಗ ಸರ್, ಕನ್ನಡ ಇಂಡಸ್ಟ್ರಿ ಬೆಳವಣಿಗೆ ಹೇಗಾಗ್ತದೆ ಸರ್? ಇದೆಲ್ಲ ನಮ್ಮ ಕೋಟಿಗಳು ಅದೇ ಬಾರಿ ಒಂದು ನಮ್ಮದು ಸಬ್ಜೆಕ್ಟ್ ಅಷ್ಟೇ ಸರ್. ಸಬ್ಜೆಕ್ಟ್ ನೋಡಬೇಕು, ಸಬ್ಜೆಕ್ಟ್ ಏನು ಬೇಕೋ ಅದು ಮಾಡಬೇಕು. ಮಿಕ್ಕಿದ್ದು ಕೊಡೋದು ಕಾಂತಾರ ತಗೊಳ್ಳಿ ಸರ್, ಭಗವಂತ ಕೊಡೋದಲ್ಲ. ಸುಮ್ಮನೆ ನಾವು ಭ್ರಮೆಗೆ ಹೋಗ್ಬಾರ್ದು, ಎಷ್ಟು ಕೊಡುತ್ತೋ ಪ್ರೊಡ್ಯೂಸರ್ ಹಾಕಿರೋದಕ್ಕಿಂತ ಅವನು ಅವನಿಗೆ ಅದ್ರ ಮೇಲೆ ಒಂದು ಸ್ವಲ್ಪ ಕಾಸು ಉಳಿದ್ರೂ ಕೂಡ ಅದು ಹಿಟ್ಟೇ ಅಲ್ವಾ ಸರ್. ಎಲ್ಲ ಕೆಲಸ ಮಾಡಿ ಅಲ್ಟಿಮೇಟ್ಲಿ ಇದು ಬಿಸ್ನೆಸ್ಸು, ಇದು ಇಂಡಸ್ಟ್ರಿ. ಪ್ರೊಡ್ಯೂಸರ್ ಯಾಕೆ ಇನ್ವೆಸ್ಟ್ ಮಾಡ್ತಾನೆ? ಎಲ್ಲರೂ ಕೊಟ್ಟಾದ್ರೆ ಅವನು ಎರಡು ಸಂಬಳ ಉಳಿಲಿ ಅಂತ ಮಾಡ್ತಾನೆ. ಅದು ಉಳಿದಿದೆ ಅಂತಂದರೆ ಹಿಟ್ಟಲ್ವಾ? ಅದನ್ನು ನೋಡ್ಬೇಕು ನಾವು. ಅಯ್ಯೋ ಅಷ್ಟು ಕೊಟ್ಟು ಇಷ್ಟು ಕೊಟ್ಟು ಕಾಂಪಿಟೇಷನ್ ಅಲ್ಲ, ಅದು ಅವ್ನು ಕೊಡೋದಲ್ಲ ಸರ್. ಮನೆ ಕೂಡ ಈ ಥರ ರಾಜ್ಕುಮಾರ್ ಎಲ್ಲರೂ ಇವಾಗ ಎಲ್ಲ ಮೂರು ಸಿನಿಮಾ ರಿಲೀಸ್ ಆಗಲಿ, ನೋಡಿ ಎಂಜಾಯ್ ಮಾಡಿ ಖುಷಿ ಪಡಿ. ಅವಾಗ ಕನ್ನಡಿಗರೇ ಎತ್ಕೊಂಡು ಹೋಗ್ತಾರೆ ಪಾರ್ಟಿ ಮಾಡ್ಕೊಂಡು, ನಾನು ಪಾರ್ಟಿ ಮಾಡೋದು ಬೇಡ. ಅವಾಗ ಎಲ್ಲ ನಮ್ಮ ಕನ್ನಡಿಗರೇ ಪಾರ್ಟಿ ಮಾಡ್ತಾರೆ, ಈಗಲೇ ಪಾರ್ಟಿ ಮಾಡ್ಬಿಡ್ತೀರಾ?